ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ಇದು ನನ್ನ ಎರಡನೇ ವಿಡಿಯೋ. ನಾನಿವತ್ತು ನಿಮಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ಎಲ್ಲರಿಗೂ ಕೆಮ್ಮು, ನೆಗಡಿ, ಚೆಸ್ಟ್ ಕಂಜೆಷನ್ನು, ಕೋಲ್ಡು ಎಲ್ಲ ಇದೆ ಅಲ್ವಾ? ಎಲ್ಲ ಇಂಗ್ಲೀಷ್ ಮೆಡಿಸಿನ್ಸ್ ತಗೊಳ್ತೀವಿ, ಅದು ಹೋಗಬೇಕು ಡಾಕ್ಟ್ರ್ ಹತ್ರ, ಎಲ್ಲ ಗ್ರ್ಯಾಜುಯಲಾಗಿ ಮಾಡಬೇಕು. ಅದ್ರ ಜೊತೆಯಲ್ಲಿ ನಾನು ಒಂದು ಸ್ವಲ್ಪ ಕಿಚನ್ ಮೆಡಿಸಿನ್ಸ್ ಅಂತ ಅಡುಗೆ ಮನೆಯಲ್ಲಿ ಮದ್ದು ಅದನ್ನು ಮಾಡಬೇಕು ಅಂತಿದ್ದೀನಿ. ನಿಮ್ಮ ನೆಗಡಿ, ಕೆಮ್ಮು ಮತ್ತು ನೀವು ಇದನ್ನು ಸ್ವಲ್ಪ ಮಟ್ಟಿಗೆ ಕರೋನಾ ವೈರಸ್ಗೆ ಹೆಲ್ಪ್ ಆದರೂ ಆಗ್ಬೋದು. ಸೊ ಅದರಿಂದ ನಾನು ಮಾಡ್ತಾ ಇರೋ ಔಷಧಿಗೆ 2 ಐಟಮ್ಸ್ ಬೇಕು. ಒಂದು ಅರಿಶಿನದ ಪುಡಿ, ಇನ್ನೊಂದು ಒಂದು ಸ್ವಲ್ಪ ಬೆಳ್ಳುಳ್ಳಿ ಎಸ್ಳುಗಳು. ನಾವೆಲ್ಲ ಇನ್ಹೇಲ್ ಮಾಡ್ತೀವಲ್ವಾ, ಕೋಲ್ಡ್ ಬಂದರೆ, ಕಾಫ್ ಬಂದರೆ ಎಲ್ಲದಕ್ಕೂ ನಾವು ನೀರು ಕುದಿಸ್ಬಿಟ್ಟು ಅದನ್ನು ಮುಖಕ್ಕೆ ಹಿಂಗೆ ಹಾಕ್ಕೊಂಡು ನೀರು ಇನ್ಹೇಲ್ ಮಾಡೋದು ಎಲ್ಲ ಕಾಮನ್ನು. ಆದರೆ ಈಗ ಯಾರು ಮಕ್ಕಳು, ಮನೆಯವರು ಎಲ್ಲರೂ ಅದಕ್ಕೆ ಟೈಮ್ ಇರೋದಿಲ್ಲ, ಸೊ ಇನ್ಹೇಲ್ ಮಾಡೋದಿಲ್ಲ. ಅದಕ್ಕೋಸ್ಕರ ನಾನು ಹೊಸ ಥರ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಏನಂದರೆ, ಒಂದು ಕಬ್ಬಿಣದ ಹೆಂಚನ್ನ ಸ್ಟವ್ ಮೇಲೆ ಇಟ್ಬಿಟ್ಟು ಆನ್ ಮಾಡಿ, ಹೆಂಚು ಚೆನ್ನಾಗಿ ಕಾದ್ಮೇಲೆ ಒಂದು ಚಿಟಿಕೆ ಅರಿಶಿನ ಒಂದು ಗುಂಡಿಗೆ ರಂಗೋಲಿಗೆ ಒಂದು ಚುಕ್ಕೆ ಇಡ್ತೀವಲ್ಲ, ಆ ಥರ ಈ ಥರ ಇಟ್ಟಾಗ, ಈ ಥರ ಅರಿಶಿನದ ಚುಟ್ಕೆ ಹಾಕಿದಾಗ ನೋಡಿ ಎಷ್ಟು ಚೆನ್ನಾಗಿ ಹೊಗೆ ಬರ್ತಾ ಇದೆ. ಈ ಹೊಗೆನ ಇನ್ಹೇಲ್ ಮಾಡಬೇಕು. ಈ ಅರಿಶಿನದ ಹೊಗೆನ ಇನ್ಹೇಲ್ ಮಾಡಿದಾಗ ಈ ರೀತಿ ಇನ್ಹೇಲ್ ಮಾಡಿ ಅರಿಶಿನದ ಹೊಗೆನ. ಬೇಕಾದ್ರೆ ಇನ್ನೊಂಚೂರು ಹಾಕ್ಕೊಳ್ಳಿ. ಈ ಥರ ಹಾಕಿದಾಗ ನೋಡಿ, ಈ ಥರ ಇನ್ಹೇಲ್ ಮಾಡಬೇಕು. ಇದು ಬೇಗ ಅಷ್ಟೊಂದು ಟೈಮ್ ತಗೊಳ್ಳಲ್ಲ, ವಾಟರ್ ಇನ್ಹೇಲೇಷನ್ ಮಾಡೋಷ್ಟು ಟೈಮ್ ತಗೊಳ್ಳೋದಿಲ್ಲ. ನಮ್ಗೆ ಗೊತ್ತಿರೋ ಹಂಗೆ ಅರಿಶಿನ ಆ್ಯಂಟಿ ಇನ್ಫ್ಲಮೇಟರಿ, ಆ್ಯಂಟಿ ಬ್ಯಾಕ್ಟೀರಿಯಲ್, ಇಟ್ಸ್ ವೆರಿ ಎಫೆಕ್ಟಿವ್. ಸೊ ಅರಿಶಿನದಲ್ಲಿರೋ ಒಂದು ಔಷಧಿ ಗುಣ ಏನಾಗುತ್ತೆ, ನಮಗೆ ನೋಸ್ ಬ್ಲಾಕ್ ಕ್ಲಿಯರ್ ಮಾಡುತ್ತೆ, ಮತ್ತು ಏರ್ ವೇಸ್ ಎಲ್ಲ ಕ್ಲಿಯರ್ ಮಾಡುತ್ತೆ, ಮತ್ತು ಲಂಗ್ಸ್ಗೂ ಹೋಗುತ್ತೆ, ಇಮ್ಯುನಿಟಿನೂ ಬರುತ್ತೆ, ಅಲ್ಲಿರೋ ಇನ್ಫೆಕ್ಷನ್ನು ಕ್ಲಿಯರ್ ಆಗುತ್ತೆ, ವೈರಸ್ನು ಕಿಲ್ ಮಾಡೋ ಚಾನ್ಸಸ್ ಇದೆ. ಇದೇ ಥರನೇ ನೀವು ಒಂದು ಬೆಳ್ಳುಳ್ಳಿ ತೆಗೆದುಕೊಳ್ಳಿ. ಈ ಥರ ಒಂದು ಸಣ್ಣ ಬೆಳ್ಳುಳ್ಳಿ ಪೀಸ್ನ ಕ್ರಷ್ ಮಾಡಿ, ಈ ಥರ ಕ್ರಷ್ ಮಾಡಿ ಇದೇ ರೀತಿನಲ್ಲೇ ಹೆಂಚ್ ಮೇಲೆ ಹಾಕಿದಾಗ ನಮಗೆ ನೋಡಿ, ಕಬ್ಬಿಣದ ಹೆಂಚ್ ಮೇಲೆ ಈ ಥರ ಬೆಳ್ಳುಳ್ಳಿ ಇಟ್ಟಾಗ ಈ ಥರ ಸ್ಮೋಕ್ ಬರುತ್ತೆ. ಈ ಸ್ಮೋಕ್ನು ಇನ್ಹೇಲ್ ಮಾಡಿ, ಚೆನ್ನಾಗಿ ಇನ್ಹೇಲ್ ಮಾಡಿ. ಆದರೆ ಇದೊಂದು 5 ಟೈಮ್ಸು, ಇದೊಂದು 5 ಟೈಮ್ಸ್ ಮಾಡಿ. ಜಾಸ್ತಿ ಇನ್ಹೇಲ್ ಮಾಡಬೇಡಿ, ಕಾರ್ಬನ್ ಪಾರ್ಟಿಕಲ್ಸ್ ಮೇ ಗೋ. ಸೊ ಕಾರ್ಬನ್ ಪಾರ್ಟಿಕಲ್ಸು ತುಂಬ ಇನ್ಹೇಲ್ ಆಗೋದು ಬೇಡ. ಇದನ್ನು ಬೆಳಗ್ಗೆ ಒಂದ್ಸಲಿ, ಸಾಯಂಕಾಲ ಒಂದ್ಸಲಿ ಮಾಡ್ಕೊಳ್ಳಿ. ಸೊ ನೀವು ಇನ್ಹೇಲ್ ಮಾಡಿದಾಗ ನಿಮ್ಮ ನೋಸಿಂದ ಹಿಡಿದು ನೋಸು ಮತ್ತು ಏರ್ ಪೈಪ್ಸು, ಲಂಗ್ಸ್ವರೆಗೂ ನಿಮಗೆ ಅರಿಶಿನ ಇನ್ಹೇಲ್ ಆಗಿರುತ್ತೆ, ಬೆಳ್ಳುಳ್ಳಿ ಇನ್ಹೇಲ್ ಆಗಿರುತ್ತೆ. ಅಷ್ಟು ಬೇಗ ನಿಮಗೆ ವೈರಸ್ ಅಟ್ಯಾಕ್ ಎಲ್ಲ ಆಗೋದಿಲ್ಲ, ಮತ್ತು ನೋಸ್ ಕ್ಲಿಯರ್ ಆಗಿರುತ್ತೆ, ಚೆಸ್ಟ್ ಕಂಜೆಷನ್ ಎಲ್ಲ ಇರಲ್ಲ. ಸೊ ಇದರಿಂದ ಹೆಲ್ಪ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಟ್ರೈ ಮಾಡಿ ಸ್ನೇಹಿತರೆ. ಥ್ಯಾಂಕ್ ಯು.